ನಿರಂತರ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಆರೋಗ್ಯ ಬಂಧು ಯೋಜನೆಯಡಿ ಯಾವುದೇ ಕಾರಣಕ್ಕೂ ಮೈಸೂರು ಜಿಲ್ಲೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಖಾಸಗೀಕರಣ ಮಾಡಬಾರದು. ಆರೋಗ್ಯ ಇಲಾಖೆಯಲ್ಲಿರುವ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ ಜನರಿಗೆ ಆರೋಗ್ಯ ಸೇವೆ ಒದಗಿಸಿ ಮೈಸೂರಿನ ಕೋವಿಡ್ ಆಸ್ಪತ್ರೆ ಮತ್ತು ಕಾಳಜಿ ಕೇಂದ್ರಗಳಲ್ಲಿ ಉತ್ತಮ ಶುಚಿತ್ವ ಮತ್ತು ಆರೈಕೆ ಒದಗಿಸಿ ಅಗತ್ಯ ಸಂಖ್ಯೆಯ ಸಿಬ್ಬಂದಿಗಳನ್ನು ನೇಮಿಸುವಂತೆ ಒತ್ತಾಯಿಸಿ ಸೋಷಿಯಲಿಸ್ಟ್ ಯೂನಿಟಿ ಸೆಂಟರ್ ಆಫ್ ಇಂಡಿಯಾ ಮೈಸೂರು ಜಿಲ್ಲಾ ಸಮಿತಿಯಿಂದ ಪ್ರತಿಭಟನೆ ನಡೆಯಿತು. ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ವಿವಿಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಚಂದ್ರಶೇಖರ್ ಮೇಟಿಯವರು ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಬಂಧು ಯೋಜನೆಯಡಿಯಲ್ಲಿ ಮೈಸೂರು ಜಿಲ್ಲೆಯ 10 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಖಾಸಗಿ ಸಂಸ್ಥೆಗಳಿಗೆ ವಹಿಸಿಕೊಡಲು ಮುಂದಾಗಿರೋದು ಅತ್ಯಂತ ಆಘಾತಕಾರಿ ವಿಷಯ. ಈಗಾಗಲೇ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯಲ್ಲಿ ಸಾಕಷ್ಟು ದೋಷಗಳಿರೋದು ಕೋವಿಡ್ 19 ಸಾಂಕ್ರಾಮಿಕದ ಸಂದರ್ಭದಲ್ಲಿ ಜಗಜ್ಜಾಹಿರಾಗಿದೆ. ದೇಶದ ಜನ ಎದುರಿಸುತ್ತಿರುವ ತೀವ್ರ ಬಿಕ್ಕಟ್ಟಿನ ಸಂದರ್ಭವನ್ನು ಅವಕಾಶವಾಗಿ ಬಳಸಿಕೊಂಡು ರೈಲ್ವೆ, ವಿದ್ಯುತ್, ಬ್ಯಾಂಕ್, ವಿಮೆ, ಆರೋಗ್ಯಗಳಂತಹ ಅವಶ್ಯಕ ಸೇವಾ ಕ್ಷೇತ್ರಗಳನ್ನು ಖಾಸಗೀಕರಣಗೊಳಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮುಂದಾಗಿರೋದು ವಿಷಾದನೀಯ. ಈ ಸಮಸ್ಯೆಗಳನ್ನು ಕೂಡ ಬಗೆಹರಿಸಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದರು. ಇಂದು ಎಸ್ ಯು ಸಿ ಐ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಮೈಸೂರು ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಏನು ಪಿ ಎಚ್ ಸಿಗಳನ್ನು ಪ್ರೈಮರಿ ಹೆಲ್ತ್ ಸೆಂಟರ್ಗಳನ್ನು ಖಾಸಗಿಯವರಿಗೆ ನಿರ್ವಹಣೆಗೆ ಕೊಟ್ಟಿದ್ದಾರೆ, ಅದನ್ನು ವಿರೋಧಿಸಿಬಿಟ್ಟು ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಸರ್ಕಾರ ಖಾಲಿ ಇರೋ ಜಾಗಗಳಲ್ಲಿ ಉದ್ಯೋಗಗಳು ಖಾಲಿ ಇರೋ ಕಡೆ ಅವುಗಳನ್ನ ಫಿಲಪ್ ಮಾಡಿ ಯುವಕರಿಗೆ ಉದ್ಯೋಗ ಕೊಟ್ಬಿಟ್ಟು ಒಂದು ಶಾಶ್ವತವಾದಂಥ ಉಚಿತವಾಗಿ ಜನಗಳಿಗೆ ಗುಣಮಟ್ಟದ ಆರೋಗ್ಯ ಚಿಕಿತ್ಸೆ ನೀಡುವಂಥ ಜವಾಬ್ದಾರಿ ತಗೊಳ್ಬೇಕಾದವರು ಖಾಸಗೀಕರಣ ಮಾಡೋದಕ್ಕೆ ಇಂಥ ಸಂದರ್ಭನ ಬಳಕೆ ಮಾಡ್ತಾ ಇರೋದು ಇದು ನಿಜಕ್ಕೂ ಖಂಡಿಸಬೇಕಾದಂಥ ವಿಷಯ. ಇದು ಒಂದು ನಾಚಿಕೆಗೇಡಿನ ಕೆಲಸ ಸರ್ಕಾರಗಳು ಮಾಡ್ತಾ ಇರೋದು. ಅದು ಮೈಸೂರಂಥ ಜಾಗದಲ್ಲಿ, ಮೈಸೂರಲ್ಲಿ ಏನು ನಂಜನಗೂಡಲ್ಲಿ ತಾಲೂಕು ವೈದ್ಯಾಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು, ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಒತ್ತಡಕ್ಕೆ ಅಂತ ಹೇಳ್ಬಿಟ್ಟು. ಆ ವೈದ್ಯಾಧಿಕಾರಿಗಳ ಸಂಘದವರು ಹೇಳ್ತಾರೆ, ಆರೋಗ್ಯ ಇಲಾಖೆ ನೌಕರರ ಸಂಘದವರು ಹೇಳ್ತಾರೆ, ಇಲ್ಲಿ 60% ಪೋಸ್ಟ್ಗಳು ವೇಕೆಂಟ್ ಆಗಿದೆ, ಅವೆಲ್ಲ ಒತ್ತಡ ನಮ್ಮ ಮೇಲೆ ಇದೆ ಅಂತೇಳಿ. ಇಂಥ ಸಂದರ್ಭದಲ್ಲಿ ಅವರು ಡಿಮ್ಯಾಂಡ್ ಏನು, ಪ್ರಮುಖವಾದ ಡಿಮ್ಯಾಂಡು ಎಲ್ಲ ಕಡೆಯೂ ಪೋಸ್ಟ್ಗಳನ್ನ ಫಿಲಪ್ ಮಾಡಬೇಕು, ಅವಾಗೆ ಜನಗಳಿಗೆ ಅವರು ಸೇವೆ ಮಾಡೋದಕ್ಕೆ ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ ಅವರು. ಈ ಒತ್ತಡದಲ್ಲಿ ಅದನ್ನು ಮಾಡೋ ಬದಲು ಸರ್ಕಾರ ಅಷ್ಟೇ ದುಡ್ಡನ್ನು ಖರ್ಚು ಮಾಡಿ ಬೇರೆಯವರಿಗೆ ನಿರ್ವಹಣೆಗೆ ಕೊಡಕ್ಕೆ ಹೋಗ್ತಾ ಇದ್ದಾರೆ. ಖಾಸಗಿಯವರು ಬರೋದ್ರಿಂದ ಏನಾಗುತ್ತೆ, ಅವರು ಸುಳ್ಳು ಲೆಕ್ಕಗಳನ್ನು ತೋರಿಸಿ ನಿರ್ವಹಣೆ ಹೆಸರಲ್ಲಿ ಸುಲಿಗೆ ಮಾಡ್ತಾರೆ ಸರ್ಕಾರ ಜನಗಳ ದುಡ್ಡನ್ನು. ಎರಡನೇದು, ಜನಗಳ ಹತ್ರನೂ ಸಹ ಸುಲಿಗೆ ಮಾಡುವಂಥ ದಿನ ಬರುತ್ತೆ ನೆಕ್ಸ್ಟ್ ಅದಕ್ಕೆ. ಸೊ ಒಂದು ಕಡೆ ಸರ್ಕಾರದಿಂದ ಸುಲಿಗೆ ಆಗುತ್ತೆ, ಇನ್ನೊಂದು ಕಡೆ ಜನಗಳಿಂದ ಸುಲಿಗೆ ಆಗುತ್ತೆ. ಸರ್ಕಾರ ನಿಧಾನವಾಗಿ ಜನಗಳ ಹತ್ರನೇ ಸುಲಿಗೆ ಮಾಡ್ಕೊಳ್ಳಿ ಅಂತ ತನ್ನ ಜವಾಬ್ದಾರಿಯನ್ನು ನುಡಿಸ್ಕೊಳ್ಳುತ್ತೆ. ಸೊ ಈ ಕೆಲಸಕ್ಕೆ ಕೈ ಹಾಕಿದೆ ಸರ್ಕಾರ, ಹಾಗಾಗಿ ಇದನ್ನು ವಾಪಸ್ ತಕ್ಕೋಬೇಕು. ಇದನ್ನು ತಕ್ಕೊಳ್ಳದೆ ಹೋದರೆ ಪಿ ಎಚ್ ಸಿ ಮಟ್ಟದಲ್ಲಿ ನಾವು ಈ ಮುಂದಿನ ದಿನಗಳಲ್ಲಿ ಹೋರಾಟ ಪ್ರಬಲವಾಗಿ ಕಟ್ತೀವಿ ಅನ್ನೋದನ್ನು ಸಂದೇಶವನ್ನು ನಮ್ಮ ಮೈಸೂರಿನ ಜಿಲ್ಲಾಡಳಿತ, ಸರ್ಕಾರ ಮತ್ತು ಆರೋಗ್ಯ ಇಲಾಖೆಗೆ ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.